Yes, Mr. H.K. Patil. Sanmanya Sabhadhyaksha. Yeah, hit. Bada mahatvada vicharavanna sabeg chachistaide. Nama pakshada shaskang pakshada nayakaragirtakanta Sanmanya Siddaramayyanavaru gambhirvadanta vishaya hagu Supreme Court na tirpina bagge ಬಹಳಷ್ಟು ವಿಚಾರವನ್ನು ಸಭೆಯ ಗಮನಕ್ಕೆ ತಂದಿದ್ದಾರೆ. ತಾವು ತಮ್ಮ ಅಭಿಪ್ರಾಯದಲ್ಲಿ ಅವರು ಎತ್ತಿರ್ತಕ್ಕಂಥ ಪಾಯಿಂಟ್ ಆಫ್ ಆರ್ಡರ್ಗೆ ಉತ್ತರಿಸ್ತಾ ಒಂದು ಸ್ಪಷ್ಟತೆಯನ್ನು ಕೊಡೋದಕ್ಕೆ ತಾವು ಪ್ರಯತ್ನ ಮಾಡಿದ್ರಿ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಮ್ಮ ಗಮನಕ್ಕೆ ನಮ್ಮ ರೂಲ್ಸ್ ಆಫ್ ಪ್ರೊಸೀಜರ್ ಆ್ಯಂಡ್ ಕಂಡಕ್ಟ್ ಆಫ್ ಬಿಸ್ನೆಸ್ ಇನ್ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಅದರದ್ದು ಒಂದು ಫಸ್ಟ್ ಪ್ಯಾರಾ ಆಫ್ ಪಾಯಿಂಟ್ ಆಫ್ ಆರ್ಡರ್ ತಮ್ಮ ಗಮನಕ್ಕೆ, ಸಭೆಯ ಗಮನಕ್ಕೆ ಓದ್ತಾ ಇದ್ದೇನೆ. ಪೇಜ್ ನಂಬರ್ 131 ಇಂಗ್ಲಿಷ್, ಪಾಯಿಂಟ್ 350. ಎ ಪಾಯಿಂಟ್ ಆಫ್ ಆರ್ಡರ್ ಶಾಲ್ ರಿಲೇಟ್ ಟು ದ ಇಂಟರ್ಪ್ರಿಟೇಷನ್ ಆರ್ ಎನ್ಫೋರ್ಸ್ಮೆಂಟ್ ಆಫ್ ದೀಸ್ ರೂಲ್ಸ್ or such article of the constitution as regulate the business of the house and shall raise a question which is within the cognizance of the speaker. That is why it's partially allowed. Yes, I have partially allowed the point of order raised by him. Yeah, you have also given the clarification. You have partially allowed the point of order he has raised, but while explaining to me. Once again, Madhusudhan, I am prepared to revise my order if I further get convinced by you. What is the difficulty? So while let him complete. No, a member has already raised the point of order. ಅದು ಪಾಯಿಂಟ್ ಆಫ್ ಆರ್ಡರ್ ಆಗುತ್ತೋ ಹೇಳಕ್ ನಮಗೆ ಅವಕಾಶ. ಮಾಧುಸ್ವಾಮಿ ಅವರೇ, ಕೇಳಿಸ್ಬಿಡ್ರಲ್ಲ, ಹೇಳಲಾರ್ದೆ ಮಾತಾಡ್ಕೊಂಡು ಕೂತ್ಕೊಳ್ಳೋಣ, ಕೂತ್ಕೊಳ್ಳೋಣ ಸರ್. ಅಧ್ಯಕ್ಷರೇ, ಹಲೋ, ಸೆಕೆಂಡ್ ಮೆಂಬರ್ ಆನ್ ದಿ ಸೇಮ್ ಪಾಯಿಂಟ್ ಆಫ್ ಆರ್ಡರ್. ಆಲ್ ರೈಟ್, ಹಿ ಗೆಟ್ಸ್ ದಿ ಪ್ರಯಾರಿಟಿ. ಅವ್ರದಾದ್ಮೇಲೆ ವಾದ ಮುಂದುವರ್ಸ್ ಸರ್. ನೀವು ಹೇಳಿ, ಏನ್ ಹೇಳಿ? ಯು ವಾಂಟ್ ಟು ಲಿಸನ್ ಟು ಹಿಮ್ ಫಸ್ಟ್. ಹಿ ಸ್ಟ್ಯಾಂಡ್ಸ್ ಇನ್ ದಿ ಕ್ಯೂ. ಯುವರ್ ನಂಬರ್ ವಿಲ್ ಕಮ್ ಲೇಟರ್. ಐ ವಿಲ್ ಕಾಲ್ ಯು ಲೇಟರ್. ಗದಗ್ ಈಸ್ ಫಾರ್ ಅವೇ ಫ್ರಮ್ ಚಿಕ್ಕನಾಯ್ ಸರ್. ಕ್ವಶನ್ ಆಫ್ ಚಿಕ್ಕನಾಯ್ ಕೇಳಿ, ಯಾರ್ ಗದಗ್ ಡಸ್ ನಾಟ್ ಅರೈಸ್ ಯು. ಪಾಯಿಂಟ್ ಆಫ್ ಆರ್ಡರ್ ಬರೋ ಪ್ರಶ್ನೆ ಈ ಪ್ರಸ್ತಾವದಲ್ಲಿ ಇಲ್ಲ. ತಮಗೂ ಗೊತ್ತು, ಈ ಸಭೆಯಲ್ಲಿರೋ ನಮಗೂ ಗೊತ್ತು, ಸನ್ಮಾನ್ಯ ಮುಖ್ಯಮಂತ್ರಿಗಳೇನು ವೋಟ್ ಆಫ್ ಕಾನ್ಫಿಡೆನ್ಸ್ ಸೇಕ್ ಮಾಡ್ತಿದ್ದಾರೆ. ಸ್ಪಷ್ಟವಾದ ನಿಯಮಗಳನ್ನ ಸಂವಿಧಾನ ಆಗಲಿ ರೂಲ್ಸ್ ಆಗಲಿ ನಾವು ಫಾರ್ಮುಲೇಟ್ ಮಾಡಿಲ್ಲ. ದಿಸ್ ಇಸ್ ಎ ಪ್ರೆಸಿಡೆನ್ಸ್, ಸಂಪ್ರದಾಯಗಳಲ್ಲಿ ಇವತ್ತು ಹೋಗ್ತಾ ಇದೆ. ಯಾವುದಾದ್ರು ಒಂದು ಗಹನವಾದ ವಿಷಯನ ನಿಯಮದ ಕೆಳಗಡೆ ತಾವು ತಂದು ಆ ನಿಯಮ ಬಿಟ್ಟು ಆ ವಿಷಯ ಬಿಟ್ಟು ಯಾರಾದರೂ ಮಾತಾಡ್ತಿದ್ರೆ ಬೇರೆ ನಿಮ್ಮ ಅನುಕೂಲಕ್ಕೆ a point of order shall relate to the interpretation or enforcement of these rules or such article of the constitution as regulates the business. Yes sir. This house cannot transact its business disregarding the rules of the house and the constitution of the country. Mr. Siddaramaiah ji, the honorable leader of Legislative Congress Party, has raised his objection with regard to the apprehended infringement of the rights of the Legislative Congress Party leader as enshrined by the constitution under 10th schedule. Sir, your objection that he raise it doesn't arise. ನಾನು ತಮಗೆ ಸಬ್ಮಿಟ್ ಮಾಡಕ್ ಬಿಡಬೇಕು. ಹೇಳಿ ಹೇಳಿ ಹೇಳಿ. ಸಿದ್ದರಾಮಯ್ಯನವರು ಅವ್ರ ಸ್ಥಿತಿಗತಿಗಳನ್ನ, ಅವ್ರ ಪಕ್ಷದ ನಾಯಕತ್ವನ ಅವ್ರ ಪಕ್ಷದವ್ರು ಕೇಳ್ತಾರೋ ಬಿಡ್ತಾರೋ ಆ ಚರ್ಚೆಗೂ, ಇವತ್ತು ನಾವು ಮಾಡ್ತಿರೋ ಪ್ರಸ್ತಾಪಕ್ಕೂ ಸಂಬಂಧ ಇಲ್ಲ. ನನ್ನ ವಾದ, ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಾಸ ಮತ ಯಾಚನೆ ಮಾಡ್ತಾವ್ರೆ. ರೆಸಿಗ್ನೇಷನ್ ಅಕ್ಸೆಪ್ಟ್ ಆಗುತ್ತೋ, ಡಿಸ್ಕ್ವಾಲಿಫಿಕೇಶನ್ ಆಗುತ್ತೋ, ಮತ್ತೊಂದಾಗುತ್ತೋ, ಮಗದೊಂದಾಗುತ್ತೋ, ದೇ ಆರ್ ಆಲ್ ದಿ ಥಿಂಗ್ಸ್ ವಿಚ್ ಹ್ಯಾವ್ ಟು ನಾಟ್ ಟು ಬಿ ಕನ್ಸಿಡರ್ಡ್. ನಾವು ತಮಗೆ ಬಿಟ್ಟಿದ್ದು, ತಮಗೆ ಕೊಟ್ಟಿರೋದು ಸಂವಿಧಾನ ಅಧಿಕಾರ, ತಾವು ಮಾಡಬೇಕಾಗಿರೋದನ್ನ ನಾವಿಲ್ಲಿ ಚರ್ಚೆ ಮಾಡೋಕ್ಕಾಗಲ್ಲ. ಸರ್, ನಾನು ಮುಗಿಸ್ತೇನೆ. ತಾವು ಏನು, ಇಟ್ ಈಸ್ ಔಟ್ಸೈಡ್ ದಿ ಪರ್ವ್ಯೂ ಆಫ್ ದಿಸ್ ಹೌಸ್ ಅಂಡ್ ವಿತ್ ಇನ್ ದಿ ಪರ್ವ್ಯೂ ಆಫ್ ದಿ ಸ್ಪೀಕರ್ಸ್ ಆಫೀಸ್. ಇಲ್ಲಿ ರೈಸ್ ಮಾಡಿಕೊಂಡು ನಾವು ಇವೆಲ್ಲ ಚರ್ಚೆ ಮಾಡೋಕ್ಕಾಗಲ್ಲ. ಮತ್ತೆ ಸುಪ್ರೀಂ ಕೋರ್ಟ್ ಪ್ರೊಸೀಡಿಂಗ್, ಪ್ರೆಸೆನ್ಸ್ ಆಫ್ ದಿ ಮೆಂಬರ್ಸ್ ಆಫ್ ದಿಸ್ ಹೌಸ್ ಇಸ್ ದಿಸ್ ಹೌಸ್ ಬಾರ್ಡ್ ಬೈ ಡಿಸ್ಕಸಿಂಗ್ ದಟ್ ಇಶ್ಯೂ? ಎಸ್ ಸರ್. ಪ್ರೆಸೆನ್ಸ್ ಆಫ್ ಮೆಂಬರ್ಸ್, ನಾನು ತಮಗೆ ಕೇಳೋದು, ವಿ ಕೆನಾಟ್ ಮ್ಯಾಂಡೇಟ್ ಎನಿ ಮೆಂಬರ್ ಟು ಬಿ ಹಿಯರ್. ದಟ್ ಈಸ್ ದಿ ಪ್ರಾಬ್ಲಮ್.
ಸ್ವಲ್ಪ ಸರ್ ನಾನು ಮುಗಿಸ್ತೇನೆ. ನಮ್ಮ ಸದಸ್ಯರು ಬರೋಕ್ಕಾಗಲ್ಲ. ನಾನು ಸನ್ಮಾನ್ಯ ಅಧ್ಯಕ್ಷರನ್ನ ನಿಯಮಾವಳಿ ಕೆಳಗೆ ಕೇಳ್ತಾ ಇದ್ದೀನಿ. ಈವರೆಗೆ ನಾನು ಈ ಮನೆ ಸದಸ್ಯನ ಕೂತಿದ್ದೀನಿ. ಪಾಯಿಂಟ್ ಆಫ್ ಆರ್ಡರ್, ಯಾವ ಅಜೆಂಡಾ ವಿಷಯನ ತಾವಿಲ್ ತಂದು ಚರ್ಚೆ ಮಾಡಕ್ ಬಿಟ್ಟಿರ್ತೀರಿ? ಯಾವ ವಸ್ತು ಮೇಲೆ ಬಿಟ್ಟು ಇನ್ನೊಂದ್ ಕಡೆ ಡೈವರ್ಟ್ ಆಗಿ ಅಸೆಂಬ್ಲಿ ಕಾಲ ಹಾಳು ಮಾಡ್ತಾ ಇದೆ? ಅದನ್ನ ಸೆಟಲೈಟ್ ಮಾಡಕ್ ಈವರೆಗೂ ಬಳಸ್ಕೊಂಡ್ ಬಂದಿದ್ದೀವಿ. ನನ್ನ ಹಕ್ಕಿಗೆ ಚ್ಯುತಿ ಆಗಿದೆ ಅಂದ್ರೆ ಪ್ರಿವಿಲೇಜ್ ಮೂವ್ ಮಾಡ್ಕೊಳ್ಳಿ, ನಾನೇನೋ ಮಾಡಬೇಕಾಗಿತ್ತು ಮಾಡಲಿ. ಮತ್ತೆ ವಿ ಆರ್ ನಾಟ್ ಹಿಯರ್ ಟು ಡಿಸ್ಕಸ್ ವಾಟ್ ವಾಸ್ ಡೆಲಿಬ್ರೇಟೆಡ್ ಇನ್ ದಿ ಆನರಬಲ್ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ನಾನು ಐ ಆಮ್ ನಾಟ್ ಬಿಕಮಿಂಗ್ ಎ ಪಾರ್ಟಿ ಆಫ್ ಸಬ್ಜುಡಿಸ್ ಟು ದಿ ಸುಪ್ರೀಂ ಕೋರ್ಟ್. ಅವರಿಗೆ ಸುಪ್ರೀಂ ಕೋರ್ಟ್ ಮಾಡಿದ್ರೆ ಸರಿ ತಪ್ಪು ಚರ್ಚೆ ಮಾಡಲಿಕ್ಕೆ ಬೇರೆ ರಹ ಇದೆ, ಬೇರೆ ಮಾರ್ಗಗಳಿದೆ, ಮಾಡ್ಕೊಳ್ಳಿ. ಲೆಟ್ ಇಮ್ ನಾಟ್ ಮೇಕ್ ಯೂಸ್ ಆಫ್ ದಿಸ್ ಹೌಸ್. ಸುಪ್ರೀಂ ಕೋರ್ಟ್ ಡಿಸಿಷನ್, ಹೈಕೋರ್ಟ್ ಡಿಸಿಷನ್ಗೆ ಈ ಕೆನಾಟ್ ಕಮ್ ಅಂಡ್ ಅಪೀಲ್ ಬಿಫೋರ್ ಯು. ಇಟ್ ಈಸ್ ನಾಟ್ ದಿ ವೇ ಆಫ್ ಟ್ರಾನ್ಸಾಕ್ಷನ್. ಇಟ್ ಈಸ್ ನಾಟ್ ದಿ ವೇ. ಲೆಟ್ ಇಮ್ ಅಪೀಲ್, ಲೆಟ್ ಇಮ್ ಗೋ, ಲೆಟ್ ಇಮ್ ಟೆಲ್ ವಾಟ್ ಎವರ್ ಯು ವಾಂಟ್ಸ್ ಬಿಫೋರ್ ದಿ ಸುಪ್ರೀಂ ಕೋರ್ಟ್. ಲೆಟ್ ಇಮ್ ಗೆಟ್ ವಾಟ್ ಎವರ್ ಜಸ್ಟಿಸ್ ಯು ವಾಂಟ್. ವಿ ಹ್ಯಾವ್ ನೋ ವೇ. ಅಮ್ ಐ ಹಿಯರ್ ಟು ಅಬ್ಸ್ಟ್ರಕ್ಟ್ ದಿಸ್ ರೈಟ್ ಆಫ್ ಅಪೀಲಿಂಗ್? ಅಮ್ ಐ ಹಿಯರ್ ಡೇಟ್ ಆಫ್ ಇಸ್ ಟೆಲಿಂಗ್ ದಿ ಸುಪ್ರೀಂ ಕೋರ್ಟ್ ನಾ ಅಲೋಡ್. ನಾನು ತಮಗೆ ಕೇಳೋದು, ಇದು ಯಾವುದಕ್ಕೂ ತಾವಿವತ್ತು ಕರೆದಿರೋ ಸಭೆಗೂ ಸಂಬಂಧ ನಮ್ಮ ದೃಷ್ಟಿನಲ್ಲಿಲ್ಲ. ನಾವಿಲ್ಲಿ ಬಂದು ಕೂತಿರೋದು ಸಭೆ ಇವತ್ತು ಸನ್ಮಾನ್ಯ ಸರ್ಕಾರ ವಿಶ್ವಾಸ ಮತ ಯಾಚನೆ ಆಗುತ್ತೆ, ಅಲ್ಲಿಗೆ ಸೀಮಿತವಾಗಿ ತಾವು ಚರ್ಚೆ ಮಾಡಿಸ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವಾಸ್ ಆನ್ ರೈಟ್ ಟ್ರ್ಯಾಕ್. ಅವರು ಮಾತಾಡ್ಲಿಕ್ಕೆ ಹೊರಟಿದ್ರು, ಅವ್ರು ಮಾತನಾಡ್ಲಿಕ್ಕೆ ಅಲೋ ಮಾಡಬೇಕು. ಈ ಪಾಯಿಂಟ್ ಆಫ್ ಆರ್ಡರ್ ಅಲ್ಲಿ ಯಾವುದು ರಹ ಇಲ್ಲ. ತಾವು ದಯಮಾಡಿ ತಳ್ಳಿ ಹಾಕ್ಬಿಟ್ಟು ಮುಖ್ಯಮಂತ್ರಿಗಳನ್ನ ಮಾತಾಡಕ್ ಬಿಡಬೇಕು. ಅಧ್ಯಕ್ಷ ಮಾಧುಸ್ವಾಮಿ ಅವರು ಇರ್ಲಿ ಪಾಪ, ಎಚ್ ಕೆ ಪಾಟೀಲ್ ಮೊದಲೇ ಎದ್ದಿದ್ರು ಅವ್ರನ್ನ. ಸಾರಿ ಮಿಸ್ಟರ್ ಪಾಟೀಲ್, ನನ್ನ ಹೆಡ್ ಸ್ಟಾಪ್. ಅಧ್ಯಕ್ಷರೇ, ಸನ್ಮಾನ್ಯ ಮಾಧವ ಸ್ವಾಮಿ ಅವರು ಕೆಲವು ವಿಷಯಕ್ಕೆ ಬೆಳಕು ಚೆಲ್ಲೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಆದರೆ ಅವ್ರು ಯಾಕೆ ಅದನ್ನ ಹೇಳಿದ್ರು ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡ್ತಾ ಇರೋದು, ನಾವು ಪಾಯಿಂಟ್ ಆಫ್ ಆರ್ಡರ್ ರೇಸ್ ಮಾಡ್ತಾ ಇರೋದು, ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಹಕ್ಕಿಗೆ ಚ್ಯುತಿ ಆಗಿದೆ ಅಂತ ಅಲ್ಲ. ಪಾಯಿಂಟ್ ಆಫ್ ಆರ್ಡರ್ ಕ್ಯಾನ್ ಬಿ ರೇಸ್ಡ್ ನಾಟ್ ಓನ್ಲಿ ವೆನ್ ಮೈ ರೈಟ್ ಈಸ್ ಅಫೆಕ್ಟೆಡ್. ಇಫ್ ದ ರೈಟ್ ಆಫ್ ದಿ ಹೌಸ್ ಈಸ್ ಅಫೆಕ್ಟೆಡ್, ಐ ಆಮ್ ಎಂಟೈಟಲ್ಡ್ ಟು ರೇಸ್ ದಿಸ್ ಪಾಯಿಂಟ್ ಆಫ್ ಆರ್ಡರ್. ಇಫ್ ರೈಟ್ ಆಫ್ ಸ್ಪೀಕರ್ ಈಸ್ ಅಫೆಕ್ಟೆಡ್, ಐ ಆಮ್ ಎಂಟೈಟಲ್ಡ್ ಟು ರೇಸ್ ದಿಸ್ ಪಾಯಿಂಟ್ ಆಫ್ ಆರ್ಡರ್. ಆ ಕಾರಣದಿಂದ ಸನ್ಮಾನ್ಯ ಮಾಧುಸ್ವಾಮಿ ಅವರೇ, ಯಾವ ಒಬ್ಬ ವ್ಯಕ್ತಿಯ ಒಬ್ಬ ಸದಸ್ಯನ ಅಥವಾ ಆ 10 ಮಂದಿ ಸದಸ್ಯರ 15 ಮಂದಿ ಸದಸ್ಯರ ಹಕ್ಕಿಗೆ ಚ್ಯುತಿ ಬಂದದಂತ ಮಾತ್ರ ಅಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ವಿವರವಾಗಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಆ ತೀರ್ಪಿನಲ್ಲಿ ಎರಡು ವಿಷಯ ಬಂದಿದೆ. ನಾನು ತಮಗೆ ಅಧ್ಯಕ್ಷರೇ, ಈ ಸದನದ ಪರವಾಗಿ, ಕರ್ನಾಟಕದ ಜನತೆ ಪರವಾಗಿ, ವಿಧಾನಸಭೆಯ ಪರವಾಗಿ ಅಭಿನಂದಿಸ್ತೇನೆ. ತಮ್ಮ ಆ ದಿಟ್ಟ, ನೇರ ಹಾಗೂ ಸ್ಪಷ್ಟ ನಿಲುವು ತಾವೇನು ತಾಳಿದ್ರಿ, ಈ ಸ್ಪೀಕರ್ ಸ್ಥಾನ, ವಿಧಾನಸಭೆ, ಇದಕ್ಕಿರ್ತಕ್ಕಂಥ ಆ ಇಂಡಿಪೆಂಡೆನ್ಸ್, ಸಂವಿಧಾನದ ಅಡಿಯಲ್ಲಿ ನಮಗೆ ಇರುವಂಥ ಆ ದೊಡ್ಡ ಹಕ್ಕು, ಇದಕ್ಕೆಲ್ಲ ತಾವೇನೊಂದು ದೊಡ್ಡ ಧ್ವನಿಯಾದ್ರಿ, ಅದಕ್ಕಾಗಿ ನಾನು ನಿಮಗೆ ಅಭಿನಂದಿಸ್ತೇನೆ. ಅದನ್ನು ಸುಪ್ರೀಂ ಕೋರ್ಟ್ನವರು ಭಾಳ ಗೌರವದಿಂದ ಆಲಿಸ್ಕೊಂಡ್ರು ಹಾಗೂ ಅದನ್ನು ಸರಿಯಾಗಿ ಅರ್ಥೈಸ್ಕೊಂಡ್ರು, ಅದಕ್ಕೆ ಅವರಿಗೂ ಸಹಿತ ನನ್ನ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅಧ್ಯಕ್ಷರು, ಈಗ ನಮಗೆ ಬಂದಿರೋ ವಿಚಾರ, ಒಂದರಲ್ಲಿ ತಮಗೆ ದೇ ಹ್ಯಾವ್ ಗಿವನ್ ಫ್ರೀ ಹ್ಯಾಂಡ್, ತಮಗೆ ಸಂಪೂರ್ಣವಾಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಮೊದಲನೇ ಅಂಶದಲ್ಲಿ ಅದು ಡಿಸ್ಕ್ವಾಲಿಫಿಕೇಷನ್ ಇರ್ಬೋದು, ರೆಸಿಗ್ನೇಷನ್ ಇರ್ಬೋದು, ಆ ಸಮಯದ ನಿಗದಿ ಮಾಡುವಂಥದ್ರಲ್ಲಿರ್ಬೋದು, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟರು. ಕೊಡಲೇಬೇಕಾಗಿರ್ತಕ್ಕಂಥದ್ದು ಸಂವಿಧಾನದ ಪರವಾಗಿ ಇರುವವರೆಲ್ಲರೂ ಅದೇ ರೀತಿಯಾದ ಧ್ವನಿಯಲ್ಲಿ ಮಾತನಾಡಬೇಕು, ಅದನ್ನು ಮಾಡಿದ್ದಾರೆ, ಅದು ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಎರಡನೇ ಅಂಶದಲ್ಲಿ ಯಾರೂ ಕೇಳಲಿಲ್ಲ, ಯಾರೂ ಹೇಳಲಿಲ್ಲ, ಯಾವ ವಕೀಲರು ಆ ಸುಪ್ರೀಂ ಕೋರ್ಟ್ ಎದುರಿಗೆ
ವಿಪ್ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ. ಆದರೂ ಅವರಿಗೆ ಅವರ ವಿವೇಚನೆಗೆ ಅಥವಾ ಅವ್ರ ಕನಸಿಗೋ ಏನು ಬಂತು ಅದನ್ನು ಪ್ರಸ್ತಾಪ ಮಾಡಿ ವಿಪ್ನ ಮಹತ್ವವನ್ನು ಸತ್ವವನ್ನು ಸಂಪೂರ್ಣವಾಗಿ ಅಲ್ಲಗೆಳೆದು ಇವತ್ತು ಸಂವಿಧಾನದ 10th schedule ಇಟ್ ಈಸ್ ಜಸ್ಟ್ ಮೇಕಿಂಗ್ ಇಟ್ ಇಂಪಾರ್ಟೆಂಟ್ ವಿಚ್ ಈಸ್ ಅ ವೆರಿ ರಾಂಗ್ ಡಿಸಿಷನ್ ಆಫ್ ಸುಪ್ರೀಂ ಕೋರ್ಟ್. ನಾನು ಈ ಸಂದರ್ಭದಲ್ಲಿ ಅಧ್ಯಕ್ಷರೇ ತಮಗೆ ಭಾಳ ಹೃತ್ಪೂರ್ವಕವಾಗಿ ಅರಿಕೆ ಮಾಡ್ಕೋತೀನಿ. ತಾವು ಕೋಲಾರದಲ್ಲಿ ಬಹುಶಃ ತೋಟ ಕೆಲಸ ಮುಗಿಸಿ ಆಗ್ತಾನೆ ಹೊರಗೆ ಬಂದಿದ್ರೆ ಕಾಣುತ್ತೆ, ಟಿವಿ ಇದ್ರಿಗೆ ತಮ್ಮದೊಂದು ಇಂಟರ್ವ್ಯೂ ಬಂತು ಭಾಳ ಗಂಭೀರವಾಗಿ. ಎಲ್ಲರೂ ನಾನು ನಮ್ಮ ಸ್ನೇಹಿತರೆಲ್ಲರೂ ಆಲಿಸ್ತಾ ಇದ್ದೆ. ತಾವು ಹೇಳಿದ್ರಿ ನನಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ನಾನು ಸಂವಿಧಾನದ ಆಶಯದ ಪ್ರಕಾರ ನಾನು ಅದನ್ನು ಚಲಾಯಿಸ್ತೇನೆ, ನನಗೆಲ್ಲರೂ ಒಂದೇ ಅಂತ ಹೇಳಿ ತಾವೇನು ನಿಲುವು ತೆಗೆದುಕೊಂಡ್ರಿ ಅದು ಸುತ್ತಾರವಾಗಿರ್ತಕ್ಕಂಥದ್ದು. ಅದರ ಮುಂದುವರೆದು ತಾವೊಂದು ಮಾತು ಹೇಳಿದೆ, ವಿಪ್ ವಿಚಾರವಾಗಿ ಹೇಳಿದ್ದಾರೆ. ಆ ವಿಪ್ ಕೊಡೋದು ಬಿಡೋದು ಆ ಪಕ್ಷಗಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆ ಪಕ್ಷದ ನಾಯಕರು ಚೀಫ್ ವಿಪ್ ಯಾರು ಅದನ್ನು ಕೊಡಬೇಕು ಅವ್ರು ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ನನಗೆ ಸಂಬಂಧಿಸಿದ್ದ ಅಲ್ಲ ಅಂಥೇಳಿ ನಾನು ತಾವು ಆಡಿದ ಕೆಲವು ಮಾತುಗಳನ್ನು ಆಲಿಸಿಕೊಂಡೆ. ನಿಜ ಈಗ ತಾವು ಒಂದರಲ್ಲಿ ಸ್ಪಷ್ಟತೆಯನ್ನು ಕೊಟ್ರಿ, ಇಟ್ ಈಸ್ ದಿ ರೈಟ್ ಆಫ್ ದಿ ಪೊಲಿಟಿಕಲ್ ಪಾರ್ಟಿ, ಲೀಡರ್ ಆಫ್ ದಿ ಪೊಲಿಟಿಕಲ್ ಪಾರ್ಟಿ ಟು ಇಶ್ಯೂ ವಿಪ್ ಆರ್ ಅದರ್ವೈಸ್. ದ ಕ್ವಶನ್ ವಿಲ್ ನಾಟ್ ಸ್ಟಾಪ್ ಎಟ್ ದ್ಯಾಟ್ ಲೆವೆಲ್. ಇಟ್ ಈಸ್ ನಾಟ್ ಇಂಪಾರ್ಟೆಂಟ್, ಇಟ್ ಈಸ್ ನಾಟ್ ಓನ್ಲಿ ಇಂಪಾರ್ಟೆಂಟ್ ಟು ಇಶ್ಯೂ ದ ವಿಪ್, ಬಟ್ ದ ವಿಪ್ ಗೆಟ್ಸ್ ದ ರಿಯಲ್ ಸ್ಟ್ರೆಂತ್ ವೆನ್ ಯು ಟೇಕ್ ದ್ಯಾಟ್ ಇನ್ ಟು ಕಾಗ್ನಿಸನ್ಸ್. If you don't take that whip into cognizance, that whip is nothing but just a parch of paper. English Kannada. Adrinda, ivattu ee sandarbhadalli speaker aa whip ge yenu spandistare, hage adanna pariganistare, adar mele aa rajkeeya pakshada hakku, rajkeeya pakshakkirtakkanta aa samvidhanada rakshane ನಿಲ್ತದೆಯ ಹೊರತು ನಾವು ವಿಪ್ ಏನು ಕೊಡ್ತೇವೆ. ಆ ವಿಪ್ ನೀವು ಕೊಟ್ಟರು ನೀವು ಬಂದ್ರೆ ಬರ್ರಿ ಬಿಟ್ಟರೆ ಬಿಡ್ರಿ ಅಂತ ಸುಪ್ರೀಂ ಕೋರ್ಟ್ ಸಂವಿಧಾನವನ್ನು ತಿರಸ್ಕಾರ ಮಾಡಿ ಅಗೌರವಿಸಿ ಹೇಳಿದಾಗ ಇಂಥ ಬುದ್ಧಿವಂತರ ಸಭೆ, ಇಷ್ಟು ಗೌರವಯುತವಾಗಿರ್ತಕ್ಕಂಥ ಸಭೆ ಆ ಸುಪ್ರೀಂ ಕೋರ್ಟ್ ಹೇಳಿದ ಮಾತನ್ನು ಕೇಳಿ ನಮ್ಮ ಆಟೋನಮಿನ, ನಮ್ಮ ಸಂವಿಧಾನವನ್ನು, ನಮಗಿರ್ತಕ್ಕಂಥ ಹಕ್ಕನ್ನು, ನಮ್ಮ ಹಕ್ಕಿನ ರಕ್ಷಣೆಯನ್ನು ಇದು ಪ್ರಶ್ನೆ. ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ವಿಪ್ಪಿಂದಿರ್ಬೋದು, ನಾಳೆ ಬಿ ಜೆ ಪಿ ಅವರು ಕೊಡ್ತಕ್ಕಂಥ ವಿಪ್ಪಿಂದು ಆಗ್ಬೋದು, ನಾಡದ ಮತ್ತೊಂದು ಪಕ್ಷದ್ದಾಗ್ಬೋದು. ಜೆ ಡಿ ಎಸ್ನವರು ವಿಪ್ ಕೊಟ್ಟಿದ್ದಾರೆ, ನಾವು ವಿಪ್ ಕೊಟ್ಟಿದ್ದೀವಿ, ನೀವು ವಿಪ್ ಕೊಟ್ಟಿದ್ದೀರಿ. ಈ ವಿಪ್ ಇದೇ ರೀತಿ ಆದರೆ ವಿಪ್ಪಿಗೇನು ಕಿಮ್ಮತ್ತಿರುತ್ತೆ? ಆದ್ದರಿಂದ ಈ ಪಾಯಿಂಟ್ ಆಫ್ ಆರ್ಡರ್ ಮುಖಾಂತರ ನಾನು ತಮ್ಮನ್ನು ಕೇಳ್ತೀನಿ, ದಿಸ್ ವಿಲ್ ಕಮ್ ಟು ಯುವರ್ ಕಾಗ್ನಿಸನ್ಸ್. ಆದ್ರಿಂದ ವಿಪ್ ಮೇಲೆ ಕ್ರಮ ತೆಗೆದುಕೊಳ್ಬೇಕಾದಂಥದ್ದು. ವಿಪ್ ತಪ್ಪಿದ್ರೆ ಬಹುಶಃ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರು ಯಾರು ತಪ್ಪು ಮಾಡ್ತಾರೆ ಅದಕ್ಕೆ ತಕ್ಷಣ ತಕರಾರು ಮಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಸ್ಪೀಕರ್ ಅವರಿಗೆ ಅವರು ಒತ್ತಾಯ ಮಾಡ್ಬೋದು, ಸ್ಪೀಕರ್ ಅವರಲ್ಲಿ ಮನವಿ ಮಾಡ್ಬೋದು, ಆಗ್ರಹಿಸ್ಬೋದು. ಆವಾಗ ನಮ್ಮ ಹಕ್ಕನ್ನು ರಕ್ಷಣೆ ಮಾಡಬೇಕಾಗ್ತದೆ, ಸಂವಿಧಾನದಂತೆ ನಡಿಬೇಕಾಗ್ತದೆ. ಆ ಹಿನ್ನೆಲೆಯೊಳಗೆ ನೀವು ಈ ವಿಷಯವಾಗಿ ರೂಲಿಂಗ್ ಕೊಡದೆ ಯಾವುದೇ ಪ್ರೊಸೀಡಿಂಗ್ಸ್ ಈ ಸದನದಲ್ಲಿ ನಾವು ಮಾಡಿದ್ವಿ ಅಂದರೆ ಅದಕ್ಕೆ ಅರ್ಥ ಬರೋದಿಲ್ಲ. ತಮ್ಮ ರೂಲಿಂಗ್ ಈ ವಿಚಾರದಲ್ಲಿ ಸ್ಪಷ್ಟವಾಗಿ ಬರಬೇಕು, ಆಮೇಲೆ ಈ ಸದನದಲ್ಲಿ ಈ ವಿಷಯ ಚರ್ಚೆ ಆದರೆ ಈ ಸದನದ ಒಟ್ಟು ಚರ್ಚೆಗೆ ಸರಿಯಾದ ಅರ್ಥ ಬರ್ತದೆ. ಇಲ್ಲದೆ ಹೋದರೆ ಸಂವಿಧಾನವನ್ನು ಈ ರೀತಿ ಅಗೌರವಿಸುವಂಥ ಯಾವುದೇ ತೀರ್ಪಿರಲಿ, ಯಾರದೇ ತೀರ್ಪಿರಲಿ, ಅದನ್ನು ನಿಮ್ಮಂಥ ಸ್ಪೀಕರ್ ಯಾವ ಕಾರಣಕ್ಕೂ ಒಪ್ಪಬಾರ್ದು. ಈ ದಿಸೆಯೊಳಗೆ ತಮ್ಮ ರೂಲಿಂಗನ್ನು ನಾವು ಅಪೇಕ್ಷೆ ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಅರಿಕೆ ಮಾಡ್ತೀನಿ.